ಪ್ರಪಂಚದಲ್ಲೇ ಅತಿ ಶ್ರೀಮಂತವಾದಂತಹ ದೇವರು ಯಾರಪ್ಪ ಅಂತ ಹೇಳಿದ್ರೆ ಎಲ್ಲರೂ ತಟ್ ಅಂತ ಉತ್ತರ ಹೇಳೋದು ತಿರುಪತಿ ತಿಮ್ಮಪ್ಪ. ತಿರುಪತಿ ತಿಮ್ಮಪ್ಪನಿಗೆ ದಿನನಿತ್ಯ ಕೊಡುವಂತಹ ಕಾಣಿಕೆಗಳ ಪ್ರಮಾಣನೇ ಅದೆಷ್ಟೋ ಕೋಟಿ. ಹೆಚ್ಚು ಕಡಿಮೆ ಈ ಒಂದು ತೆಲಂಗಾಣ ಸರ್ಕಾರ ಈ ತಿರುಪತಿ ದೇವಸ್ಥಾನದ ಹುಂಡಿಯಿಂದ ಬರುವಂತಹ ಹಣವನ್ನೇ ಸಾಕಷ್ಟು ಆಶ್ರಯಿಸಿದೆ ಅಂದ್ರೆ ತಪ್ಪಾಗೋದಿಲ್ಲ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಜನಾರ್ದನ ರೆಡ್ಡಿ ಅಂದ್ರೆ ಬಳ್ಳಾರಿಯ ಗಣಿ ದಣಿ ಕೋಟ್ಯಾಂತರ ರೂಪಾಯಿಯನ್ನ ಕೊಟ್ಟು ಒಂದು ಕಿರೀಟವನ್ನ ಮಾಡಿಸಿ ತಿಮ್ಮಪ್ಪನಿಗೆ ಕೊಟ್ಟಿದ್ದಾರೆ ಅಂತ ನಿಮ್ಗೆಲ್ಲ ಗೊತ್ತು. ಈಗ ಇದೇ ತರಹದ ಒಂದು ಹೊಸ ವಿಷಯ ನಾನು ತಗೊಂಡು ಬಂದಿದ್ದೀನಿ. ತಮಿಳುನಾಡಿನ ಭಕ್ತರೊಬ್ರು ತಿರುಪತಿ ತಿಮ್ಮಪ್ಪನ ದೇವಾಲಯಕ್ಕೆ ಚಿನ್ನದ ಎರಡು ಹಸ್ತಗಳನ್ನು ದಾನ ಕೊಟ್ಟಿದ್ದಾರೆ. ತಮಿಳುನಾಡಿನ ನಿವಾಸಿಯಾದಂತಹ ತಮಗದೊರೈ ಅನ್ನುವಂತಹ ಅವರು ಬರೋಬ್ಬರಿ 2.25 ಕೋಟಿ ಮೌಲ್ಯದ ಒಂದು ಬೆಲೆ ಬಾಳುವಂತಹ ಚಿನ್ನದ ಅಭಯ ಹಸ್ತ ಮತ್ತು ಕಟ್ಟಿ ಹಸ್ತವನ್ನು ತಿರುಪತಿ ತಿಮ್ಮಪ್ಪನ ದೇವಾಲಯಕ್ಕೆ ದಾನ ಮಾಡಿದ್ದಾರೆ. ಉದ್ಯಮಿಯಾಗಿರುವಂತಹ ತಂಗಾ ದೊರೈ ಅವರು ಶನಿವಾರ ಸುಪ್ರಭಾತ ಸೇವಾ ಒಂದು ಸಂದರ್ಭದಲ್ಲಿ ತಿರುಪತಿ ತಿರುಮಲ ದೇವಸ್ಥಾನದ ಅಧಿಕಾರಿಗಳಿಗೆ ಈ ಚಿನ್ನದ ಅಭಯ ಹಸ್ತ ಮತ್ತು ಕಟಿ ಹಸ್ತವನ ಆಭರಣಗಳನ್ನು ಅರ್ಪಿಸಿದ್ದಾರಂತೆ. ಇದು ಎರಡು ಕೈಗಳು ಕೂಡ ತಲಾ 1 ಕೆಜಿ ಗ್ರಾಂ ತೂಕ ಇದೆಯಂತೆ. ಒಟ್ಟಿನಲ್ಲಿ ತಿರುಪತಿ ತಿಮ್ಮಪ್ಪನಿಗೆ ಇರುವಂತಹ ಭಕ್ತರ ಪ್ರಮಾಣವನ್ನು ಅಳೆಯೋದಿಕ್ಕಾಗೋದಿಲ್ಲ. ಹಾಗೆ ತಿರುಪತಿ ತಿಮ್ಮಪ್ಪನ ಶಕ್ತಿಯನ್ನು ನಾವು ಊಹಿಸ್ಕೊಳ್ಳೋದಿಕ್ಕಾಗೋದಿಲ್ಲ. ಈ ತಿರುಪತಿ ತಿಮ್ಮಪ್ಪ ನಮ್ಮ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ತಿರುಪತಿ ತಿಮ್ಮಪ್ಪನಿಗೆ ಸಂಬಂಧಪಟ್ಟಾಗೆ ನಿಮ್ಮ ಅನಿಸಿಕೆಗಳನ್ನು ಅಭಿಪ್ರಾಯಗಳನ್ನು ನಮ್ಮ ಕಾಮೆಂಟ್ನಲ್ಲಿ ಹಾಕಿ ಸ್ನೇಹಿತರೆ.